ಸೊ ಈಗ ತೋರಿಸ್ತಿರೋ ಪ್ರಾಡಕ್ಟು ಕೂಡ ಅಷ್ಟೇ, ಕಿಡ್ಸ್ಗೆ ಯೂಸ್ ಆಗೋವಂಥದ್ದು. ಇದೊಂದು ಜಂಪಿಂಗ್ ಟಾಯ್ ಆಗಿರುತ್ತೆ. ಸೊ ನನ್ನ ಮಗ ಯಾವಾಗ ನೋಡು ಜಂಪ್ ಮಾಡ್ತಾನೆ ಇರ್ತಾನೆ. ಸೊ ಹಾಗಾಗಿ ಅವನಿಗೋಸ್ಕರ ಅಂತ ಇದನ್ನು ತೊಗೊಂಡಿರೋದು. ಸೊ ಅದು ಸಾಫ್ಟಾಗಿದೆ. ಸೊ ಹಾಗನ್ಬಿಟ್ಟು ಅದು ಗ್ರಿಪ್ ಇಲ್ಲ ಅಂತ ಅಲ್ಲ, ಖಂಡಿತವಾಗಿಯೂ ಅದನ್ನು ಆಡೋದ್ರಿಂದ ಅವ್ರಿಗೆ ಒಳ್ಳೆ ಬ್ಯಾಲೆನ್ಸಿಂಗ್ ಗ್ರಿಪ್ ಕೂಡ ಸಿಗುತ್ತೆ. ಸೊ ಅಲ್ಲಿ ಸೌಂಡ್ ಕೂಡ ಬರುತ್ತೆ, ಅದ್ರ ಮೇಲೆ ನಿಂತ್ಕೊಂಡು ಜಂಪ್ ಮಾಡಿದಾಗ ಅಲ್ಲಿ ಸೌಂಡ್ ಬರುತ್ತೆ. ಸೊ ಎಷ್ಟು ಲಾಂಗ್ ಬೇಕಾದರೂ ಅಷ್ಟು ಲಾಂಗ್ನ ನಾವು ಅದನ್ನು ಸ್ಟ್ರೆಚ್ ಮಾಡ್ಕೋಬೋದಾಗಿರುತ್ತೆ. ಸೊ ಹಾಗಾಗಿ ಅವ್ರಿಗೆ ಬ್ಯಾಲೆನ್ಸ್ ಅನ್ನೋದು ಸಿಗುತ್ತೆ. ಸೊ ಈ ಪ್ರಾಡಕ್ಟ್ಗೋಸ್ಕರ ಲಿಂಕ್ ಅಂತ ಕಮೆಂಟ್ ಮಾಡಿ.